ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಲೈನ್ ಟಿವಿ ಕನ್ನಡ. ಎಲ್ಲಿ ಏನು ಸಿಗಬೇಕು ಅದು ಸಿಕ್ಬಿಟ್ರೆ ಯಾರು ಏನು ಕೂಡ ಪ್ರಶ್ನೆ ಮಾಡಲ್ಲ, ಅದು ಸುದ್ದಿ ಕೂಡ ಆಗಲ್ಲ. ನಾವು ದುಡ್ಡು ಕೊಟ್ಟು ಸೇವೆ ಪಡೆಯೋ ಕಡೆ ನಮಗೇನಾದರೂ ಮೋಸ ಆಗ್ತಿದೆ ಅಂತ ಗೊತ್ತಾದರೆ ನಾವು ಸುಮ್ಮನಿರ್ತೀವ? ನೋ ವೇ, ಚಾನ್ಸೇ ಇಲ್ಲ. ಸಾಮಾನ್ಯವಾಗಿ ಈ ಪೆಟ್ರೋಲ್ ಪಂಪ್ಗಳ ಬಗ್ಗೆ ಆಗಾಗ ಒಂದಷ್ಟು ದೂರುಗಳು ಕೇಳಿ ಬರ್ತಾನೆ ಇರ್ತವೆ. ಪೆಟ್ರೋಲ್ ಕಮ್ಮಿ ಹಾಕಿದ್ರು, ಪಾಯಿಂಟ್ಸ್ ಜಂಪ್ ಆಗ್ತಿದೆ, ಪೆಟ್ರೋಲ್ಗೆ ಏನೋ ಮಿಕ್ಸ್ ಆಗಿದೆ ಅಂತ ಒಂದಷ್ಟು ರೀತಿಯಲ್ಲಿ ಗ್ರಾಹಕರು ಮತ್ತು ಪೆಟ್ರೋಲ್ ಸಿಬ್ಬಂದಿಗಳ ನಡುವೆ ಜಗಳ ಆಗಿರೋದನ್ನು ನೋಡಿರ್ತೀವಿ, ಕೇಳಿರ್ತೀವಿ. ಅದೇ ರೀತಿಯಾಗಿ ಆಂಧ್ರ ಪ್ರದೇಶದ ಪಟ್ಟಣವೊಂದರ ಪೆಟ್ರೋಲ್ ಪಂಪ್ನಲ್ಲಿ ಗ್ರಾಹಕರಿಗೆ ಅಚ್ಚರಿಕರಿಯಾದಂತಹ ಮೋಸವೊಂದು ನಡೆದು ಹೋಗಿದೆ. ಹೌದು, ಇಷ್ಟು ದಿನ ಕೆಲವು ಕಡೆ ಪೆಟ್ರೋಲ್ ಕಡಿಮೆ ಆಗ್ತಿದ್ದಾರೆ, ಪೆಟ್ರೋಲಲ್ಲಿ ಏನೋ ಮಿಕ್ಸ್ ಆಗಿದೆ ಅಂತ ಕಂಪ್ಲೇಂಟ್ ಕೇಳ್ತಿದ್ವಿ. ಆದರೆ ಇದೀಗ ಆಂಧ್ರದ ಪಟ್ಟಣವೊಂದರ HP ಪೆಟ್ರೋಲ್ ಪಂಪ್ ಅಂದರ ಪೆಟ್ರೋಲ್ ಹಾಕಿಸ್ಕೊಳಕ್ಕೆ ಹೋಗಿದ್ದ ಗ್ರಾಹಕರಿಗೆ ಬರೀ ನೀರನ್ನು ತುಂಬಿ ಕಳಿಸ್ಬಿಟ್ಟಿದ್ದಾರೆ. ಪೆಟ್ರೋಲ್ ಅಂತ ಹಾಕಿಸ್ಕೊಂಡು ಹೋದ ವ್ಯಕ್ತಿಗೆ ಯಾಕೋ ಅನುಮಾನ ಬಂದಿದ್ದಾನೆ. ಅನುಮಾನ ಬಂದು ಚೆಕ್ ಮಾಡಿದ್ದಾನೆ, ಆಗ ಈ ಪೆಟ್ರೋಲ್ ಬಂಕ್ನಲ್ಲಿ ಪೆಟ್ರೋಲ್ ಬದಲು ನೀರು ತುಂಬಿ ಕಳಿಸ್ತಿದ್ದಾರೆ ಅಂತ ಒಂದಷ್ಟು ಜನ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಆಗ ಅಸಲಿಗೆ ಗೊತ್ತಾದ ಕಾರಣ ಏನಪ್ಪ ಅಂದರೆ, ಆಂಧ್ರದಲ್ಲಿ ಇತ್ತೀಚೆಗೆ ಮಳೆ ಜೋರಾಗಿದೆ. ಈ ಪೆಟ್ರೋಲ್ ಪಂಪ್ನಲ್ಲಿ ಪೆಟ್ರೋಲ್ ಸಂಪ್ನ ಸುತ್ತಮುತ್ತ ಕಡೆ ಕೆಲವು ರಂಧ್ರಗಳಾಗಿ ಮಳೆ ನೀರು ನೇರವಾಗಿ ಪೆಟ್ರೋಲ್ ಸ್ಟೋರೇಜ್ ಸಂಪ್ಗೆ ಹರಿದು ಹೋಗಿದೆ. ಇದು ಪೆಟ್ರೋಲ್ ಬಂಕ್ ಸಿಬ್ಬಂದಿಗಳ ಅರಿವಿಗೆ ಬಾರದೇ ಇದ್ದ ಕಾರಣ ಈ ಒಂದು ಅಚಾತುರ್ಯ ಘಟನೆ ಒಂದು ನಡೆದಿದೆ. ಈ ಘಟನೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಕೂಡ ಆಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಕೂಡ ಇನ್ಮುಂದೆ ಎಚ್ಚರವಾಗಿರಿ. ಪೆಟ್ರೋಲ್ ಬಂಕ್ಗಳಿಂದ ನಿಮಗೂ ಕೂಡ ಯಾವುದಾದ್ರೂ ರೀತಿ ಮೋಸ ಆಗಿದ್ರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಇದನ್ನು ಎಲ್ಲ ಕಡೆ ಜಾಗೃತಿಗೋಸ್ಕರ ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಲೈನ್ ಟಿವಿ ಕನ್ನಡ YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.